क्षण मंदी नानु बिजापुर गुमट नगरी शक्ति कुमार मतनी विजयपुर सुद्दी नंबर वन इवत ना समीक्षे माक इंडिया बंदी नोड़ो इंडियल तिंडी इलेक्षन यार गेल्तार अंत नोड़ याकंद्र बहलाु समीक्षे ना कड़े तालूकन विजयपुर जिले दी इंडिया माड़ो या इंडिया बहुत बी डी पाटील यशवंतरायगौड पाटील्वरदायत कासरायगौड बिरादर और बहुत हेसर के बर नोड़ जन यार आशीर्वाद मातार यार ऐल्तार अंत नोड़ बर हंग मुंदी मंदी मतरू यार वलू यार कड़े ऐति यार इंडिया इंडिया शासक कौन बर हंगार मुंदोग नोड्री नावी हूव मारल कूते बहुत गम गम हूवरी बह दंडी हार मलगे मार्लातर काकार कमर विठल कल्याणी इंडिया विठल नावे कहते इलेक्शन बंत सविद इपत्मू एम एल इलेक्शन बंत सर यार इंडिया शासक कासगौड़ बिरादर कासगौड़ बिरादर ऐन कासगौड़ बिरादर बंद्र इंडिया अभिवृद्धि आकाशवंतरायगौड़ बिरादर पाटील मेल यार कड़े जास्ती नम प्रकार बी डी पाटील यशवंतरायगौड़ा कासगौड बिरादर हर कासगौड़ बिरादर सर आरसी बरतार ऐति जन ऐन आशीर्वाद मातार आसे ऐति सर यार बदलवे मोकत्ती अंद्रे इंडिया कासगौड़ बिरादर आरसी बरतार अरे नोड्री इ ना इंडिया बसवेश्वर सर्कल इलोर मत नमस्कार अनिल अनिल लोकल इंडिया नावे कहते विधानसभा चुनाव बंत कांग्रेस बीजेपी जेडीएस यार इंडिया एम एल बीजेपी बिरादर कासगौड़ बिरादर या वर्ष तन आल्द मोदल कांग्रेस गौड्र कासगौड़ बिरादर सर जन ऐन आशीर्वाद इलेक्शन सल इलेक्शन अद्कन मोदल पक्षद गुर्त आम एलि गोत कासगौड़ इले लोकल स्थल यशवंतरायगौड़ पाटील इंडिया कासगौड़ बिरादर नोड्र कासगौड़ बिरादर आगतार इंडिया एम एल एतिर नोड बर मत यार ऐन मतर क्या इलोबर व्यापारस्थर इंडिया यार आगतार शासक सर याकंद्र बहुत ना हर हेल्ला बीजेपी कांग्रेस जे डी एस अस्ट कौट हेतर नम हर रियाज भगवान रियाज सर इंडिया यार आगे बीजेपी कांग्रेस जे डी एस हर पक्ष अस्टे ना हर डायरेक्ट हेल्ते ना यशवंतराव गौड ओट हाँते नम्बी व्यापार मल्ला अनुकूल मोट्र मन चौबीस गंटे मारकोट्री रोड रोड नुला इंप्रूव मार अदल ना सल ना अल्ली इन सल सल इग्रीवी कांग्रेस लास्ट कांग्रेस यशवंतरायगौड़ पाटील यशवंतरागौड़ पाटील याकंद्रे मन मन नहीं आतीवर हूँ अंदर मोट्र नहीं अदल ना मत सल ऐन मत यशवंतरायगौड़ पाटील पाटील मत आता इन सल मत इवर्ग मदल इन सल नोड्रीतर यशवंतरायगौड़ पाटील ऊरा नला रोड मार अद्क नावे सर मत एम एल आगबार नोड़ बर मत मुं यार इनबर अण्डर फैमिली टूर हंटर कमर जमखंड सर नावे कहते बीजेपी कांग्रेस जे डी एस यार आगे इंडिया एम एल बीजेपी बीजेपी यार बीजेपी कासगौड़ बिरादर या कासगौड़ बिरादर या याकंद्र हिंदुत्व बीजेपी होराड़ी अदर संबंध जे डी एस मत कांग्रेस बिटी कुड़ा
ಅನವಶ್ಯವಾಗಿ ಕೊಟ್ರ ಜನರಿಗೆ ದುಡ್ಯಾಕ ಆಗಲ್ಲ ಎಲ್ಲ ಫ್ರೀ ಕೊಡ್ತಾನೆ ಅಂತಾರೆ ಫ್ರೀ ಅದಕ್ಕೆ ಬೇಕ್ರಿ ದುಡ್ಕೊಂಡು ತಿಲ್ಲಕ್ಕ ಅವ್ರಿಗೆ ಹರಿ ಮಾಡಿ ಕೊಡ್ಬೇಕಿಲ್ಲ ಈಗಂದ್ರೆ ನೀವು ಬಿಜೆಪಿ ಸರ್ಕಾರ ಬಂದ್ರ ಜನರಿಗೆ ಒಂದು ಒಳ್ಳೇದಾಗ್ತದೆ ನೀವು ಒಳ್ಳೇದಾಗ್ತಾವ್ರಿ ಫ್ರೀ ಯಾರು ಕೊಡಬಾರ್ದು ಯಾವ ಸರ್ಕಾರ ಯಾಕೆ ಬರ್ಲಕ್ಕ ಯಾರಿಗೆ ಫ್ರೀ ಕೊಡಬಾರ್ದು ಯಾಕೆ ಕೊಡಬಾರ್ದ್ರಿ ಯಾಕೆ ಕೊಡಬಾರ್ದ್ರಿ ಬಡವ್ರು ಯಾಕೆ ಮಾಡ್ಬೇಕು ಬಡವ್ರು ಯಾಕಂದ್ರೆ ಅವ್ರು ದುಡ್ಕೊಂಡು ತಿಂತಾರ ಅಲ್ಲಿ ದುಡ್ಕೊಂಡು ತಿಲ್ಲಕ್ಕ ದಾರಿ ತೋರಿಸಲ್ಲರಿ ಅಂದ್ರೆ ಈಗ ನೀವು ಏನು ಬಿಜೆಪಿ ಸರ್ಕಾರ ಎಷ್ಟು ತುಟ್ಟಿ ಮಾಡಿದ್ರೆ ಬಿಜೆಪಿ ಸರ್ಕಾರ ಆಗ್ಬೇಕತ್ತೀರಿ ತುಟ್ಟಿ ಮಾಡ್ಯಾರತ್ತಲ್ರಿ ತುಟ್ಟಿ ಹಿಂದಿದ್ದವ್ರು ಮಾಡ್ರೆ ಮುಂದಿದ್ದವ್ರು ಮಾಡ್ತಾರೆ ಮುಂದ್ ಬಂದವ್ರು ಸ್ವಸ್ಥ ಮಾಡ್ತಾರೆ ಏನ್ರಿ ಹಾರೀ ಅವ್ರು ತುಟ್ಟಿ ಮಾಡವ್ರಿ ಆದ್ರೆ ಈಗ ರಾಜ್ಯದಾಗ ಮುಖ್ಯಮಂತ್ರಿ ಬಿಜೆಪಿ ಅವ್ರು ಆಗ್ಬೇಕತ್ತೀರಿ ನೀವು ಮುಖ್ಯಮಂತ್ರಿ ಆಗ್ತಾರೋ ಯಾರ ಆಗ್ತಾರ ಬಿಟ್ಟರೆ ಬಿಟ್ಟು ಯಾರು ಕೊಡೋ ಯಾರು ಪೂಷಣ ಕೊಡ್ತಾರ ಆ ಸರ್ಕಾರ ಬರ್ಬಾರ ಹಾ ಈ ಸರಿ ಇಲ್ಲಿ ಇಂಡಿ ಒಳಗೆ ಯಾರು ಆಗ್ಬೇಕತ್ರಿ ಎಮ್ಎಲ್ಎ ಕಾಸರಗೋಡ್ರಿ ಕಾಸರಗೋಡ ಬಿರಾದರ್ ನೋಡೋದು ಕಾಸರಗೋಡ ಬಿರಾದರ್ ಅಂತ ಹೇಳ್ತಾರ ನೋಡೋಣ ಮತ್ ಮುಂದ ಯಾರು ಏನ್ ಹೇಳ್ತಾರ ಕೇಳೋಣ ಈ ಕಾಕರದಾರ ಅವ್ರಿಗೆ ಕೇಳೋಣ ಸ್ವಲ್ಪ ಮುಂದ್ರಿ ಏನ್ರಿ ನಿಮ್ ಹೆಸರ ನನ್ನ ಹೆಸರು ಮೊಹಮ್ಮದ್ ದೇವರ್ ದೇವರ್ ಅವರ ಈ ಸರಿ ಯಾರು ಆಗ್ಬೇಕು ಇಂಡಿ ಎಂಎಲ್ಎ ಇಂಡಿ ಎಂಎಲ್ಎ ಬಿ ಡಿ ಪಾಟೀಲ್ ಎಂಎಲ್ಎ ಆಗ್ಬೇಕು ಬಿ ಡಿ ಪಾಟೀಲ್ ಅವ್ರ ಆಗ್ಬೇಕು ಯಾಕೆ ಬಿ ಡಿ ಪಾಟೀಲ್ ಅವ್ರ ಯಾಕೆ ಆಗ್ಬೇಕ್ರಿ ಏ ಗರೀಬ್ ಸಭಾ ಒಳ್ಳೆ ವರ್ಕರ್ ಅದಾನ ಹುಟ್ಟು ಹೋರಾಟಗಾರ ಅದಾನ ಚಲೋ ಅದಾನ ಮಾಡ್ತಾನೆ ಏನೇನು ಸಹಕಾರ ವಿನಯ ಎಲ್ಲ ಎಲ್ಲಾರಿಗೆ ಜಕ್ಕೊಂಡು ಹೋಗ್ತಾನ 84 ಕಲೆಯಲ್ಲಿ ಅವನು ವರ್ಸಸ್ ಚಲೋ ಅದ ಈ ಸಲ ಅವನಿಗೆ ಅವಕಾಶ ಸಿಗ್ತದ ಆಗ್ತದ ನೀವ್ ಯಾವ್ರವ್ರಿ ನಾವು ಹಂಜಿಗೆ ಅವರು ಅವನು ಹಂಜಿಗೆ ಅವನಿ ಅವರು ಹಂಜಿಗೆ ಅವರು ಈ ಸರಿ ನಾವ್ ಕಡೆ ಒಲವು ಚಲೋ ಐತೆ ಒಲವು ಬಹಳ ಈ ಸರಿ ಹೋಸರೆ ಜನ ಕೈ ಬಿಟ್ಟಾರ ಈ ಸರಿ ಕೈ ಹಿಡಿತಾರ ಇಲ್ಲ ಹೋಸಲೆ ಯಾಕಂದ್ರೆ ನಾನು 40 ವರ್ಷ ರಾಜಕೀಯ ಮಾಡದವನೆ ರಾಜಕೀಯ ಗೆದ್ದವನೆ ನನ್ ಬಹಳ 3-4 ಹುದ್ದೆಗಳು ವಹಿಸಿನಿ ನಾ ಹೋಸಲ ಜೆಡಿಎಸ್ ಗೆ ರಾಜಾರಾಮ್ ಕೊಟ್ಟು ಕಾಂಗ್ರೆಸ್ ಮಾಡಿದ್ದ ಪ್ಲಸ್ ಪಾಯಿಂಟ್ ಆಯ್ತು ಈ ಸಲ ಕಾಂಗ್ರೆಸ್ ಕೆಪಿಸಿಸಿ ಜಿಲ್ಲಾ ಉಪಾಧ್ಯಕ್ಷ ರಾಜಾರಾಮ್ ಕೊಟ್ಟು ಜೆಡಿಎಸ್ ಮಾಡ್ಲಕತ್ತೀನಿ ಜೆಡಿಎಸ್ ಸರಿ ಬಿ ಡಿ ಪಾಟೀಲ್ ಅವ್ರು ಬಂದ್ರೆ ಅಭಿವೃದ್ಧಿ ಮಾಡ್ತಾರ ಮಾಡ್ತಾರೆ ಇನ್ನೊಮ್ಮ ಅವ್ರಿಗೆ ಅವಕಾಶ ಕೊಡೋಣ ಎಲ್ಲರೂ ಅನ್ಕೊಂಡ್ರೆ ಅವ್ರಿಗೊಮ್ ಕೊಡೋಣ ಅವ್ರು ಒಳ್ಳೆ ಆಗ್ಲಿ ಅವ್ರಿಗೊಮ್ ಬಿ ಡಿ ಪಾಟೀಲ್ ಅವ್ರಿಗೆ ಸರಿ ಅವ್ರಿಗೆ ಆರ್ಸಿ ಬರ್ತಾರ ಹೇಳ್ತಾರ ನೋಡೋಣ ಯಾರು ಒಲವು ಮತ್ತೆ ಯಾರ ಕಡೆ ಐತಿ ಬರ್ರಿ ಕೇಳೋಣ ಇಲ್ಲೊಬ್ರು ಸಾರ್ವಜನಿಕರ ಅವ್ರಿಗೆ ಕೇಳೋಣ ಯಾರು ಏನ್ರಿ ನಿಮ್ಮ ಹೆಸರು ನಮ್ಮ ಹೆಸರು ಪರಸು ಹೊಸಮನೆ ಹೇಳ್ರಿ ಹೊಸಮನೆ ಅವ್ರ ಈ ಸರಿ ಯಾರಾಗ್ಬೇಕು ಇಂಡಿಯಾಗ ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಈಗ ಈ ಸಿನ ಕಾಂಗ್ರೆಸ್ ಮಾಡಿದ್ವು ಈಗ ಜೆಡಿಎಸ್ ಮಾಡತ್ತೀವಿ ಜೆಡಿಎಸ್ ಮಾಡ್ತೀರಿ ಲೋಕಲ್ ಇಂಡಿಯವ್ರಿ ನೀವು ಲೋಕಲ್ ಇಂಡಿಯವ್ರಿ ಈಗ ಜೆಡಿಎಸ್ ಯಾಕೆ ಮಾಡ್ಕೊತ್ ಮಾಡ್ರಿ ಜೆಡಿಎಸ್ ಯಾಕೆ ಮಾಡುವುದ್ರೆ ನಮ್ 5 ವರ್ಷ ಇತ್ತು ಹಗಲು ರಾತ್ರಿ ಎಲ್ಲ ಕಡೆ ತಿರುಗಾಳತ್ತ ನಾವು ಆರೆ ಈಗ ಯಶವಂತ ರೌಡಿ ಎಂಎಲ್ಎ ಗೆನ ಎಲ್ಲಿ 5 ವರ್ಷ ಸನಿನ ಬಂದಿಲ್ಲ ಲಾಕ್ಡೌನ್ ಆಯ್ತು ಯಾ ಸತ್ರು ಇಲ್ಲ ಕ್ಯಾಟ್ರು ಇಲ್ಲ ಮದುವೆ ಇಲ್ಲ ಮುಂಜಿಲ್ಲ ಏನೂ ಇಲ್ಲ ಏನೂ ಇಲ್ಲ ಈ ಬಿ ಡಿ ಪಾಟೀಲ 5 ವರ್ಷ ಆಯ್ತು ಹಗಲು ರಾತ್ರಿ ನಿದ್ದೆನೆ ಬಿಡ್ತೀರಿ ಹೇಳತ್ತಾನು ಯಾರ್ದು ಕೆಲಸ ಶಿಕ್ಕಾಟಿ ಮಾಡತ್ತಾನ ಎಲ್ಲಾರು ಬಡವ್ರಿ ಬಗ್ಗರ್ದು ಮತ್ತ ಸ್ಟ್ರೈಕ್ ಅನಂತರ ಹುಡುಗರು ಸೆಕ್ಷನ್ ಸಲುವಾಗಿ ಅಂದ್ರೆ ಈ ಸರಿ ಹಿಂದಿ ತಾಲೂಕು ನೀವು ಬದಲಾವಣೆ ಮಾಡ್ತೀರಿ ಬದಲಾವಣೆ ಮಾಡ್ತೇವ್ರಿ ಆದ್ರೆ ಯಾರ ಜೆಡಿಎಸ್ ಅವ್ರೆ ಆಗ್ಬೇಕಂತ ಆಗ್ಬೇಕ್ರಿ ಜೆಡಿಎಸ್ ರೊಕ್ಕನೇ ಕಿಸಿ ಹಾಕೊಳಂದ್ರೆ ಹೆಂಗ್ರಿ ಈ ಸರಿ ಹಾಕ್ತಾರ್ರಿ ಆತರ 100% ಎಷ್ಟು ಸಾವಿರ ಓಟ್ಲಿ ಆರಿಸಿ ಬರ್ಬೋದು 10-12 ಆಗ್ಬೋದು ಯಾರು ಬಿ ಡಿ ಪಾಟೀಲ್ ಬಿ ಡಿ ಪಾಟೀಲ್ ಅವ್ರ ಅಂದ್ರೆ ಇಂಡಿ ಒಳಗ ನೀವು ಬಿ ಡಿ ಪಾಟೀಲ್ ಅವ್ರ ಈ ಸರಿ ಎಂಎಲ್ಎ ಮಾಡ್ಬೇಕು ನೋಡ್ರಿ ಈಗ ಅವ್ರು ಬಿ ಡಿ ಪಾಟೀಲ್ ಅವ್ರ ಹೇಳ್ತಾರ ನೋಡ್ರಿ ಬರ್ರಿ ಮತ್ ಮುಂದ್ ಯಾರು ಮಾತಾಡ್ತಾರ ಇಲ್ಲೊಬ್ರು ಕಾಕಾದಾರ ಅವ್ರಿಗೆ ಕೇಳೋಣ ಯಾವ್ರಿ ನಿಮ್ದು ಅದ್ರ ಕೇಡ ಈ ಸರಿ ನಾ ಏನ್ ಕೇಳ್ತೀವಿ ಯಾರಾಗ್ಬೇಕು ಇಂಡಿಯಾ ಎಂಎಲ್ಎ ಬಿಜೆಪಿ ಕಾಂಗ್ರೆಸ್ ಬಿಜೆಪಿ ಅವ್ರು ಯಾಕೆ ಬಿಜೆಪಿ ಅವ್ರು ಆಗೋದಿಲ್ಲ ಬಿಜೆಪಿ ಸರ್ಕಾರ ನಿಮ್ ಕಡೆ ಅದ್ರ ಕೇಳ ಜಾಸ್ತಿ ಬಿಜೆಪಿ ಮತ್ ಬಿ ಡಿ ಪಾಟೀಲ್ ಅವ್ರದ್ದು ಕೇಳ್ತಾರೆ ಬಿ ಡಿ ಪಾಟೀಲ್ ಅವ್ರು ಆಗ್ಬೇಕಂತ ಅವ್ರವ್ರ ಇಷ್ಟ ಪ್ರಕಾರ ಈ ಸರಿ ನೀವು ಹೇಳಿದ್ದು ನಾವು ಯಾವಾಗ್ಲೂ ಬಿಜೆಪಿ ಬಿಜೆಪಿ ಹೇಳ್ತೀರಿ ಇಂಡಿ ಒಳಗ ಬಿಜೆಪಿ ಎಂಎಲ್ಎ ಬಿಜೆಪಿ ಆಗ್ತಾರ ಹೌದ್ರೆ ಈಗ 8,000 ಓಟದಿಂದ ಅರ್ಸಿ ಬರ್ಬೋದು ಬಿಜೆಪಿ 25-30,000 ಓಟದಿಂದ ಅರ್ಸಿ ಬರ್ತಾರೆ ಯಾರು ಹೆಸರು ಏನ್ರಿ ಅವ್ರು ಕಾಸರಗೋಡು ಬರ್ತಾರ ಅವ್ರು ಬರ್ತಾರೆ ಆಮೇಲೆ ಸರ್ಕಾರ ಯಾವ್ದಾಗ್ಬೇಕು ಬಿಜೆಪಿ ಸರ್ಕಾರ ಆಗ್ಬೇಕು ಬಿಜೆಪಿ ಸರ್ಕಾರ ಆಗ್ಬೇಕು ನೋಡ್ರಿ ಅವ್ರು ಹೇಳ್ತಾರ ಬಿಜೆಪಿ ಸರ್ಕಾರ ಆಗ್ಬೇಕಂತಾರ ನೋಡ್ರಿ ಬರ್ರಿ ಮತ್ತೆ ಮುಂದ ಯಾರು ಏನ್ ಹೇಳ್ತಾರ ಕೇಳೋಣ ಇಲ್ಲಿ ನಾವು ದೇವಸ್ಥಾನ ಮುಂದೆ ನಿಂತೀವಿ ದೇವಸ್ಥಾನ ತೋರ್ಸಪ್ಪ ಇದು ನ್ಯೂ ತ್ರಿಶೂಲ್ ಬಾರ್ ಅಂಡ್ ರೆಸ್ಟೋರೆಂಟ್ ಇಲ್ಲಿ ಬರೋರೆಲ್ಲ ತೀರ್ಥ ತಗೊಂಡು ಹೊರಗೆ ಬರ್ತಾರ ಹ್ಯಾಂಗ್ ಗುಡಿಯಾಗ ಹೋಗಿ ತೀರ್ಥ ತಗೊಂಡ್ ಬರ್ತಾರಲ್ಲ ಹಂಗ ತೀರ್ಥ ತಗೊಂಡ್ ಬಂದಾರ ಇವ್ರೇನ್ ತೀರ್ಥ ತಗೊಂಡಿಲ್ಲ ಬಟ್ ನಾವ್ ಇಲ್ಲಿ ಬಂದ್ ನಿಂದ್ರಿಸಿ ಇವ್ರಿಗೆ ಅಷ್ಟೇ ಏನು ನಿಮ್ ಹೆಸರು ನನ್ನ ಹೆಸರು ಸತೀಶ್ ಬೋಳೆಗಾವ್ ಸತೀಶ್ ಬೋಳೆಗಾವ್ ನಿಮ್ ಹೆಸರು ಪ್ರಶಾಂತ್ ಗೌಳಿ ಗೌಳಿ ಅವರು ಈ ಸರಿ ಹಿಂದಿ ಒಳಗ ಯಾರಾಗ್ಬೇಕು ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಅವ್ರ ಎಂಎಲ್ಎ ಬಿಜೆಪಿ ಆಗ್ಬೇಕು ಬಿಜೆಪಿ ಆಗ್ಬೇಕು ನೀವ್ರಿ ಬಿಜೆಪಿ ಆಗ್ಬೇಕು ಬಿಜೆಪಿ ಆಗ್ಬೇಕು ಯಾರು ಬಿಜೆಪಿ ಅಭ್ಯರ್ಥಿ ಕಾಸರಗೋಡು ಬಿರಾದಾರ್ ಕಾಸರಗೋಡು ಬಿರಾದಾರ್ ಅವ್ರ ಅವ್ರ ಯಾವ್ಬೇಕು ಅಂತ ಹೇಳ್ತಾರೆ ಇದೇ ಫಸ್ಟ್ ಟೈಮ್ ನಿಂತಾರ ಏನ್ರಿ ಇದೇ ಫಸ್ಟ್ ಟೈಮ್ ನಿಂತಾರೆ ಹಾ ಈಗ ಎಂಎಲ್ಎ ಕಾಸರಗೋಡು ಬಿರಾದಾರ್ ಆಗ್ಬೋದು ಯಾಕೆ ಅವ್ರ ಯಾಕೆ ಆಗ್ಬೇಕಂತ ರೀ ಅಂದ್ರ ದೇಶದೊಳಗ ಭಾರತ ದೇಶದೊಳಗ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ನಮ್ಮ ರಾಜ್ಯದೊಳಗ ಬಸವರಾಜ ಬೊಮ್ಮಾಯಿ ಅವರು ಬಿ ಎಸ್ ಯಡಿಯೂರಪ್ಪ ಅವರು ಉತ್ತಮವಾಗಿ ಕೆಲಸ ಮಾಡ್ಯಾರ
ಹಿಂದಿದ್ದ ಶಾಸಕರು ಇಲ್ಲಿ ಏನೂ ಮಾಡಿಲ್ಲ, ಅದರಿಂದ ಇದೊಂದ್ಸಲ ಬದಲಾವಣೆ ಮಾಡ್ತೇವೆ. ಮತ್ತೆ ಕರ್ನಾಟಕದ ಮುಖ್ಯಮಂತ್ರಿ ಯಾರಾಗಬೇಕು? ಯಾರಕ್ಕಾಗಲ್ಲ, ಬಿಜೆಪಿಯವ್ರು ಯಾರಾಗ್ಬೇಕ್ರಿ? ಯಾರು ಬೇಕಾದವ್ರಲ್ರಿ, ಯಾರು ಬೇಕಾದವ್ರಲ್ಲ. ನೀವ್ ಹೇಳ್ತೀರಿ ಅವ್ರಿ, ಅವ್ರ ನಿಮ್ದು ಯಾವ, ನೀವ್ ಯಾರು ಯಾರಾಗ್ಬೇಕು? ಇಂಡಿಯಾ ಎಂ ಎಲ್ ಎ ಬಿಜೆಪಿ ಆಗ್ಬೇಕ್ರಿ. ಬಿಜೆಪಿಯವ್ರು ನೀವೇನ್ ಹೇಳ್ತೀರಿ? ಇಂಡಿಯಾ ಎಂ ಎಲ್ ಎ ಯಾರಾಗ್ಬೇಕ್ರಿ? ಬಿಜೆಪಿ. ನೀವ್ರಿ? ನಿಮ್ದು ಬಿಜೆಪಿ. ಯಾಕಂದ್ರ ನಿಮ್ದು ಯಾವ ಯಾರಾಗ್ಬೇಕು? ಇಂಡಿಯಾ ಎಂ ಎಲ್ ಎ ಬಿಜೆಪಿ. ಎಲ್ಲಾರು ಹೇಳ್ತಾರ ಬಿಜೆಪಿ, ಇಂಡಿ ಎಂ ಎಲ್ ಎ ಬಿಜೆಪಿ. ಎಷ್ಟ ಸಾವಿರ ಹುಡುಗರು ಆರಿಸಿ ಬರ್ಬೋದು ಕಾಸರಗೋಡು? 15-20 ಸಾವಿರ ಅಂತರಲ್ಲೇ ಬಿಜೆಪಿ ಆಗ್ತಾರೆ. ಬಿಜೆಪಿ ಅವ್ರ ಬಿಜೆಪಿ ವ್ಯಕ್ತಿ ಮೇಲೆ ಹೋಗ್ತಾರೆ, ಇದ್ರ ಮೇಲೆ ಹೋಗ್ತಾರೆ. ಪಕ್ಷ ಮೇಗ್ ಬಿ ಹೋಗ್ತಾರೆ, ವ್ಯಕ್ತಿ ಮೇಗ್ ಬಿ ಹೋಗ್ತದೆ. ಈಗ ಇಲ್ಲಿ ವ್ಯಕ್ತಿ ಮೇಲೆ ಮಾಡತ್ತಿರ, ಪಕ್ಷ ಮೇಲೆ ಮಾಡತ್ತಿರ, ಎರಡೂ ಮಾಡತ್ತಿರ. ಎರಡು ಸೂಟ್ ಅದಾವ. ಹೌದ್ರೆ? ಈಗ ಅವ್ರ ಏನ್ ಹೇಳ್ತಾರ, ಇಲ್ಲಿ ಬಿಜೆಪಿ ಒಲವು ಐತಿ ಜಾಸ್ತಿ. ಈಗ ಬಿಜೆಪಿ ಅವ್ರೆ ಎಂ ಎಲ್ ಎ ಆಗ ಹೇಳ್ತಾರ, ಬರ್ರಿ ನೋಡೋಣ ಮತ್ತೆ ಮುಂದ್ ಯಾರು ಮಾತಾಡ್ತಾರ. ಇಲ್ಲಿಬ್ರು ಯುವಕರು ಅದಾರ, ಅವ್ರಿಗೆ ಕೇಳೋಣ ಯಾರಾಗ್ಬೇಕು? ಇಂಡಿಯಾ ಎಂ ಎಲ್ ಎ ಕೇಳೋಣ ಯಾರಾಗ್ಬೇಕು ಸರ್? ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್? ಸರ್ ಜೆಡಿಎಸ್ ಆಗ್ಬೇಕು. ನೀವ್ ಯಾವ್ ಹೇಳ್ತೀರಿ? ಜೆಡಿಎಸ್ ಆಗ್ಬೇಕು. ಜೆಡಿಎಸ್ ಆಗ್ಬೇಕು. ಯಾವ್ರು ನಿಮ್ದು? ಇಂಡಿ ಲೋಕಲ್. ಯಾಕೆ ಜೆಡಿಎಸ್ ಆಗ್ಬೇಕು? ಒಳ್ಳೆ ವ್ಯಕ್ತಿ ಅದಾರ್ರಿ. ಏನವ್ರ ಹೆಸರು? ಬಿಡಿ ಪಾಟೀಲ್. ಬಿಡಿ ಪಾಟೀಲ್ ಅವ್ರು? ಬಿಡಿ ಪಾಟೀಲ್ ಅವ್ರು ಇಲ್ಲಿ ಇದು ಇದ್ದ ಎಂ ಎಲ್ ಎ ಯಶವಂತರಾಯಗೌಡ ಪಾಟೀಲ್ ಅವ್ರು ಕೆಲಸ ಮಾಡ್ಯಾರ? ಇಲ್ಲ, ಕೆಲಸ ಮಾಡಿಲ್ಲ. ಮಾಡಿಲ್ಲ. ಈ ಸರಿ ನೀವು ಬಿಡಿ ಪಾಟೀಲ್ ಅವ್ರು ಹಾಕ್ಬೇಕು ಮಾಡ್ರಿ. ಬಿಡಿ ಪಾಟೀಲ್ ಅವ್ರು ಹೆಂಗವ್ರ ವ್ಯಕ್ತಿ? ಒಳ್ಳೆ ವ್ಯಕ್ತಿ ಅದ. ಏನ್ ಹೇಳಿದ್ರು ಬಂದು ಭೇಟ. ನೀವೆಲ್ಲ ಭೇಟಿ ಅವ್ರ ಏನ್ ಕರೆದ್ರು ಬರ್ತಾರ? ಈ ಸರಿ ಯಾವ ಪಕ್ಷ ಅವ್ರದ್ದು? ಜೆಡಿಎಸ್. ಸರಿ, ಜೆಡಿಎಸ್ ಆಗ್ಬೇಕು ಅಂತ ಹೇಳ್ತಾರೆ. ನೋಡೋಣ, ಅವ್ರು ಜೆಡಿಎಸ್ ಆಗ್ಬೇಕಂತ ಹೇಳ್ತಾರೆ. ನೋಡೋಣ ಮತ್ತೆ ಮುಂದ ಯಾರು ಏನ್ ಮಾತಾಡ್ತಾರ ನೋಡೋಣ. ಇಲ್ಲಿ ಸಿಲಿಂಡರ್ ಗ್ಯಾಸ್ ಒಲಿ ಒಯ್ಲಾತಾರ. ಹೊಸದಾಗಿ ಮದ್ವೆ ಆಗಿರೇನು ಮತ್ತ ಇಲ್ಲ ಮದ್ವಿ ಮುಂದ ಐತಾ? ಹಾ ಹಾ, ಅದ್ರ ಮುಂದ ಈಗ ತಯಾರಿ ಮಾಡ್ಲಾತಾರ ಮದ್ವಿ ಮಾಡ್ಕೊಳ್ಳೋದು. ಮುಂದ ಬೇಕಲ್ಲ ಹಾಲಾಗಿಲ್ಲ ಕಸಕ ಚಾ ಪಲ್ಲೆ ಗಿಲ್ಲಿ ಸಾರಿಗೆ ಮಾಡಾಕ ಗ್ಯಾಸ್ ತುಂಬಿ ಒಯ್ಲಾತ್ರಿ? ಖಾಲಿ ಒಯ್ಲಾತ್ರಿ? ಹೊಸದೇ ಹೊಸದೇ ಅಂದ್ರೆ ಈಗ ಹೊಸ ಸಂಸಾರ ಐತಿ ಗುರುಪನ್ಯಾಗ ಅದಾರ. ಈಗ ನೋಡ್ರಿ ಹಂಗ ಚಿಕನ ಅದಾರ. ಇನ್ನೊಂದ್ 4 ವರ್ಷ ಮದ್ವೆ ಆಗಿ 4 ವರ್ಷ ಆಗ ಸ್ವಲ್ಪ ಬಾಡಿ ಹೋದ ಬಳ್ಳಿ ಅಂತ ಸ್ವಲ್ಪ ಕರಿಗ್ ಬಿಡ್ತಾರೆ, ಯಾಕಂದ್ರೆ ಅವಾಗ ಸಂಸಾರ ಬೆನ್ನಿಗೆ ಹತ್ತದ. ಏನ್ ನಿಮ್ ಹೆಸರು? ನಮ್ಮ ಹೆಸರು ರಾಜ್ಕುಮಾರ್ ಅಂತ. ರಾಜ್ಕುಮಾರ್ ಅವರು? ಆ ರಾಜ್ಕುಮಾರ, ಈ ರಾಜ್ಕುಮಾರ ಇಬ್ರು ಬೇರೆಯಪ್ಪ, ಡಿಫ್ರೆಂಟ್ ಇರ್ತಾರೆ. ರಾಜ್ಕುಮಾರ್ ಅವ್ರ ಯಾವ್ರು ನಿಮ್ದು? ನಮ್ದು ಅಂಜುಟಿಗೆ. ಅಂಜುಟಿಗೆ ಎಲ್ಲಿ ಬರ್ತೀರಿ? ಇಂಡಿ ತಾಲೂಕೆ. ಈ ಸರಿ ನಾವೇನ್ ಕೇಳ್ತೀವಿ, ನೀವು ಹೆಸರು ಹೇಳಿಕೊಂಡ್ರೆ ಅಷ್ಟೇ ಇತ್ತು. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಯಾರಾಗ್ಬೇಕು ಎಂ ಎಲ್ ಎ ಇಂಡಿ ತಾಲೂಕ? ನಮ್ಮಲ್ಲಿ ಈ ಸಲ ಜೆಡಿಎಸ್ ಆಗ್ತದಂತ. ಯಾರು? ಜೆಡಿಎಸ್ ಆಗ್ತದೆ. ಜೆಡಿಎಸ್ ಆಗ್ತದೆ. ಯಾರು ಅವ್ರ ಹೆಸರೇನು? ಬಿಡಿ ಪಾಟೀಲ್ ರೀ. ಬಿಡಿ ಪಾಟೀಲ್ ರೀ. ಅವ್ರೇ ಆಗ್ತಾರ ಇರ್ತೀರಿ? ಅವರು ಇದು ಎಲ್ಲ ಸ್ವಲ್ಪ ಸರ್ಕಾರ ಸ್ವಲ್ಪ ಇದು ಆಗ್ಬೇಕಲ್ರಿ. ಅಲ್ಲ, ಒಲವು ಯಾರ ಕಡೆ ಐತಿ ಜನ ಜಾಸ್ತಿ ಮಂದಿ? ಅವ್ರ ಕಡೆ ಐತಿ. ನೀವು ಅವ್ರ ಕಡೆನೆ ಮಾಡ್ತೀರಿ ಬಿಡಿ ಪಾಟೀಲ್ ಅವ್ರಿಗೆ? ಯಾಕೆ ಬಿಡಿ ಪಾಟೀಲ್ ಅವ್ರಿಗೆ ಯಾಕೆ ಮಾಡ್ತೀರಿ? ಸ್ವಲ್ಪ ಒಳ್ಳೆ ಮನುಷ್ಯ ಇದಾರ, ಅಂದ್ರು ಬಡತನದಾಗ ಐತಿ ಅವ್ರು. ನಮ್ದು ಬಡತನ ಪರಿಸ್ಥಿತಿ ಅವ್ರದಾಗ ಸ್ವಲ್ಪ ಅರ್ಥ ಆಗ್ತದೆ. ಈ ಸರಿ ಬದಲಾವಣೆ ಮಾಡೋಕ್ ನೀವು ಮಾಡಿರಿ. ಅಂದ್ರೆ ಈ ಸರಿ ಮತ್ತೆ ಬಿಡಿ ಪಾಟೀಲ್ ಅವ್ರೇ ಆಗತ್ ನೀವು ಅಂದಿರಿ. ನೋಡೋಣ, ಈಗ ಬಿಡಿ ಪಾಟೀಲ್ ಅವ್ರೇ ಇಲ್ಲಿ ಎಂ ಎಲ್ ಎ ಆಗ್ಬೇಕಂತ ಹೇಳ್ತಾರ. ನೋಡೋಣ, ಕೆಲವೊಬ್ರು ಕಾಸೇಗೌಡ ಬಿರಾದಾರ ಅಂತ ಹೇಳ್ತಾರ, ಕೆಲವೊಬ್ರು ಬಿಡಿ ಪಾಟೀಲ್ ಅಂತ ಹೇಳ್ತಾರ. ಯಾಕಂದ್ರೆ ಇಂಡಿ ಸಮಕ್ಷೆ ಅರ್ಥ ಆಗಲಾಗ್ಯದ. ಯಾಕಂದ್ರೆ ನಾವು ನೋಡಿದೇವಿ ಸ್ವಲ್ಪ ಕಾಂಗ್ರೆಸ್ ಬಲವು ಬಹಳ ಕಡಿಮೆ ಇದ್ದಂಗೆ ಕಾಣಿಸ್ತದ. ನೋಡೋಣ ಬರ್ರಿ ಮತ್ತೆ ಮುಂದೆ ಯಾರು ಮಾತಾಡ್ತಾರೆ.